ರಾಷ್ಟ್ರೀಯ ಡೆಮೋಕ್ರಸಿ ಇವತ್ತು ಎಲ್ಲಿದೀವಿ ಗೊತ್ತಾ? ಹಬ್ಬದ ವಾತಾವರಣ ಕ್ರಿಯೇಟ್ ಆಗಿದೆ ಅಂತ ಹೇಳಿದ್ರೆ ಅಕೋರ್ಸ್ ಇದು ಲಾಲ್ಬಾಗ್ ನಿಯರ್ ಬೈ ಇರುವಂತ MGR ಹೋಟೆಲ್ ಸಿಕ್ಕಾಬಟ್ಟೆ ಫ್ಯಾನ್ಸ್ ಇಲ್ಲಿ ಹೋಟೆಲ್ಗೆ. ಸೊ ಅದ್ರ ಜೊತೆಗೆ ತುಂಬಾ ಚರ್ಚೆ ಆಗ್ತಾ ಇದೆ, ಯಾವನಿಗೆ ವೋಟ್ ಹಾಕೋದು ಗೊತ್ತಾಗ್ತಾ ಇಲ್ಲ, ನಮ್ಗಂತೂ ಯಾರು ಸೆಟ್ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. MP ಎಲೆಕ್ಷನ್ ಬಗ್ಗೆ ಡಿಎಂ ಡಿಸ್ಕಷನ್ ಅಲ್ಲಿ ಇದ್ದಾರೆ ಎಲ್ರು. ಸೊ ಅವನ್ನೆಲ್ಲ ಮಾತಾಡ್ಸೋಣ, ಕಮಾನ್ ಫಾಲೋ ಮಿ ಗೈಸ್. ತಿಂಗೆ ಕಾಫಿ ಎಲ್ಲ ಆಯ್ತಾ? ಕಾಫಿ ಎಲ್ಲ ಆಯ್ತು ಮಾ. ನೀವ್ ಯಾವ ಸಮಾಚಾರ ಕೇಳೋಣ? MPR ಎಲೆಕ್ಷನ್? MPR ಅಲ್ಲಿ ಬಿಸಿ ಬಿಸಿ ಕಾಫಿ ಕುಡಿತಾ ಎಲೆಕ್ಷನ್ ಬಗ್ಗೆ ಚರ್ಚೆ ಆಗ್ತಾ ಇದೆ ಅಲ್ವಾ? ಎಲೆಕ್ಷನ್ ಇವರಿಬ್ರು ಜಾಯಿಂಟ್ ಆದವ್ರೆ, ಇವರಿಬ್ರು ಜಾಯಿಂಟ್ ಆದವ್ರೆ ಎಲ್ಲೋ 28 ಒಂದೋ ಎರಡರಲ್ಲಿ ಜಾಯಿಂಟ್ ಆದವ್ರೆ. ಕಾಂಗ್ರೆಸ್ JDS ಇನ್ನೆಲ್ಲ ಮೋಸಗಾರ ನನ್ ಮಕ್ಕಳು, ಜಾಯಿಂಟ್ ಆಗಿಲ್ಲ. ಇನ್ನೆಲ್ಲ ಮೋಸಗಾರ ನನ್ ಮಕ್ಕಳು, ಜಾಯಿಂಟ್ ಆಗಿಲ್ಲ. ಬರೋದೇ ಮೆಜಾರಿಟಿ BJP. ಅಂಬರೀಷ್ ಹೆಂಡತಿ ಅಂಬರೀಷ್ ಬದುಕಿರೋವಾಗ ರಮ್ಯಾನ ಸೋಲಿಸ್ತಾನ ಅವನೇ ಎರಡನೇ ಸರ್ತಿ. ಇವಾಗ ಯಮ್ಮ ಹೋಗವನೆ ನಿಖಿಲ್ ಗೆಲ್ತಾನೆ. ಆಮೇಲೆ ಇನ್ಯಾವ್ ಕೇಳಿ, ಆಮೇಲೆ ಇನ್ಯಾವ್ ಕೇಳಿ. ಓಕೆ, ಈಗ PM ಯಾರಾಗ್ಬೇಕಂತ? PM ಅವರೇ ಆದ್ರೆ ಇನ್ನ ಒಂದು 5 ವರ್ಷ ಒಳ್ಳೇದು. ಈ ಕಿಚಡಿ ಪಾರ್ಟಿ ಐತಲ್ಲ, ಕಿಚಡಿ ಪಾರ್ಟಿ ಐತಲ್ಲ, ಕಿಚಡಿ ಪಾರ್ಟಿ ಐತಲ್ಲ. ಮಮತಾ ಬ್ಯಾನರ್ಜಿ ಚಪ್ಪಲಿ ಹಾಕ್ತಾಳೆ, ಅವಾಗ ಚಪ್ಪಲಿ ಅವಳು ಬೇಡ. ಆಮೇಲಿಂದ ಇವಳವಳ ಮಾಯಾವತಿ ಆನೆಗಳನ್ನೆಲ್ಲ ಊರೆಲ್ಲ ಮಡ್ಕೊಂಡ್ಬಿಟ್ಟವಳೆ ಅವಳೂರಲ್ಲಿ. ಸೋನಿಯಾ ಗಾಂಧಿ ಅವ್ರ ಕೈಲಿ ಆಗಲ್ಲ, ಮಗ ಪಾಪ ಟ್ರೈ ಮಾಡ್ತಾನೆ. ಲಾಸ್ಟ್ ಟೈಮ್ ಜಾಸ್ತಿ ಸೀಟ್ಗಳು ತಗೋತಾನ. ನಾನು ಕಾಂಗ್ರೆಸ್ ಗೆ ವೋಟ್ ಹಾಕೋ, ನಾನು ಕಾಂಗ್ರೆಸ್ ಗೆ ವೋಟ್ ಹಾಕೋ. ಹಂಗೆ ಎಲ್ಲ ಪದೇ ಪದೇ ಮನಸ್ಸ ಚೇಂಜ್ ಮಾಡ್ಬಾರ್ದು ರೀ, ಯಡಿಯೂರಪ್ಪ ಬೈತಾರೆ. ಈ ಭಾರತ ದೇಶಕ್ಕೆ ಕಾಂಗ್ರೆಸ್ ಪಕ್ಷದ ಕೊಡುಗೆ ಇದೆ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರೆ. ಇವತ್ತು ಈ ಬೆಂಗಳೂರು ನಗರದಲ್ಲಿ ಜವಾಹರಲಾಲ್ ನೆಹರು ಪ್ರಧಾನಿ ಆಗಿ ಬಂದಾಗ ಇವತ್ತು ಈ ಪಬ್ಲಿಕ್ ಸೆಕ್ಟರ್ಸ್ ಏನಿದ್ದಾರೆ, ಫ್ಯಾಕ್ಟರೀಸ್ BLO HALO HMT ಇದೆಲ್ಲ ಬಂದಿದ್ದು ಜವಾಹರಲಾಲ್ ನೆಹರು ಇಂದ. ಕುಟುಂಬ ರಾಜಕಾರಣದ ಬಗ್ಗೆ ಏನಂತೀರಾ? ಕುಟುಂಬ ರಾಜಕಾರಣ ಅಂದ್ಮೇಲೆ ರಾಜ ಆದ್ಮೇಲೆ ಮತ್ತೆ ಯುವರಾಜ ಬರ್ತಾನೆ, ಅವನು ಹೋದ ಮೇಲೆ ತಿರುಗಾ ಅವನು ಹುಟ್ಟದಂತ ಯುವರಾಜ ಬರ್ತಾನೆ. ಡಾಕ್ಟರ್ ಪ್ರೊಫೆಸರ್ ಆಗ್ತಾನೆ, ಅವನ ಮಗ ಡಾಕ್ಟರ್ ಆಗ್ತಾನೆ, ಅವನ ಮಗ ತಿರುಗಾ ಮತ್ತೆ ಡಾಕ್ಟರ್ ಆಗ್ತಾನೆ, ಮೊಮ್ಮಗ. ಈ ರೀತಿ ಎಲ್ಲ ಅದೊಂದು ಕುಲಕಸಬಾಗಿ ಬಳಸ್ಕೊಂಡಿರ್ತಾರೆ. ಎಲ್ಲಾರು ಅಷ್ಟೇನೆ, ಜವಾಹರಲಾಲ್ ನೆಹರು ರಾಜಕಾರಣದಲ್ಲಿ ಇದ್ರು, ಅವ್ರ ಮಗಳು ಬಂದ್ರು, ಅವ್ರ ಮಗ ಬಂದ್ರು, ಈ ರೀತಿ ಈಗೂ ಅಷ್ಟೇನೆ. ಕುಟುಂಬದ ರಾಜಕಾರಣ ಈ ದೇಶದಲ್ಲಿ ಎಲ್ಲಾ ಪಕ್ಷದಲ್ಲೂ ಇದೆ. ಕುಟುಂಬ ರಾಜಕಾರಣ ಈ ದೇಶದಲ್ಲಿ ಎಲ್ಲಾ ಪಕ್ಷದಲ್ಲೂ ಇದೆ. ನಾನು ನಿಮ್ಮನ್ನ ಏನು ಅನ್ಕೊಂಡ್ಬಿಟ್ಟಿದ್ದೆ? ಒಳ್ಳೆ ಕಾಫಿ ತಿಂಡಿ ಆಯ್ತು. ನೆಕ್ಸ್ಟ್ ವಾರ್ ಬಿಸಿ ಬಿಸಿ ನ್ಯೂಸ್ ನೋಡ್ತಾ ಇದಾರೆ, ಅವನು ಮಾತಾಡ್ಸಲ್ಲ ಬನ್ನಿ. ಹಲೋ, ಹಾಯ್, ಏನಿದೆ ಬಿಸಿ ಬಿಸಿ ನ್ಯೂಸ್? ಏನಿಲ್ಲ, ನರೇಂದ್ರ ಮೋದಿ ಲೋಕಸಭೆ ಚುನಾವಣೆಯಲ್ಲಿ ಈಗ ಒಳ್ಳೊಳ್ಳೆ ಕ್ಯಾಂಡಿಡೇಟ್ ನಿಂತ್ಕೋಬೇಕು, ಒಳ್ಳೆ PM ಆಗ್ಬೇಕಲ್ವಾ? ಯಾವ ರೀತಿ ಎಲೆಕ್ಟ್ ಮಾಡ್ಬೇಕು? ಬಳ್ಳಾರಿ ಕಡೆ ಅವ್ರ ಓರೆಲೆ ನೋಡಿ, ಅವ್ರ ಹಿನ್ನೆಲೆ ನೋಡಿ, ಅವನು ಹೆಂಗೆ ಸಮಾಜಕ್ಕೆ ಸ್ಪಂದಿಸ್ತಾರೋ ಅದನ್ನ ಮೇಲೆ ಹಿನ್ನೆಲೆಯಲ್ಲಿ ಮಾಡಬೇಕಾಗ್ತದೆ. ನರೇಂದ್ರ ಮೋದಿ ಒಳ್ಳೆ ಇದಕ್ಕೆ ಸ್ಪಂದಿಸ್ತಾ ಇದ್ದಾರೆ. ನಾವಲ್ಲ ನರೇಂದ್ರ ಮೋದಿ BJP ಅದು ಇದು ರಾಷ್ಟ್ರಪತಿ ಅಲ್ಲ, ನರೇಂದ್ರ ಮೋದಿಗೋಸ್ಕರ. ಯಾವ ಅನುಕೂಲ ಆಗ ಮಾಡಿ ಯಾರು ಬರಲ್ಲ, ಈಗ ಎಲ್ಲೋಡಾಯಿ ಸ್ವಾಮಿ ಬಂದ. ದಳನ ಬೆಳೆಸಿದವ್ರು ಯಾರು? ದಳಕ್ಕೆ ಮೂಲ ಸ್ತಂಭ ಯಾರು? ಎಲ್ಲೋಡಾಯಿ ಸ್ವಾಮಿ ಅದ್ರಲ್ಲಿ ಮಾಡೋದ್ರಲ್ಲಿ ಏನು ತಪ್ಪಿಲ್ವಲ್ಲ, ಅವ್ರು ಮಾಡ್ತಿರೋದ್ರಲ್ಲಿ ಏನೂ ತಪ್ಪಿಲ್ಲ. ದಳ ಬೆಳೆಯಕ್ಕೆ ಇನ್ಯಾರು ಬೇಕಲ್ಲ. ಈ ಚಲುವರಾಯ ಸ್ವಾಮಿ ನಾಲ್ಕ ಮಂದಿ ಮೋಸ ಮಾಡಿ ಓಡೋಗುಟ್ಟ. ಚಲುವರಾಯ ಸ್ವಾಮಿ ನಾಲ್ಕ ಮಂದಿ ಮೋಸ ಮಾಡಿ ಓಡೋಗುಟ್ಟ, ಮೋಸ ಮಾಡಿ ಓಡೋಗುಟ್ಟ. IAS ಆಫೀಸರ್ ಮಗ IAS ಓದ್ಬೇಕು, ಡಾಕ್ಟರ್ ಮಗ ಡಾಕ್ಟ್ರೇ ಓದ್ಬೇಕು, ಪೊಲಿಟಿಷಿಯನ್ ಮಗ ಯಾಕೆ ಪೊಲಿಟಿಷಿಯನ್ ಆಗ್ಬಾರ್ದು? ತಪ್ಪೇನೋ ತಪ್ಪೇನೋ ತಪ್ಪೇನೋ. ಇದು ಯಡಿಯೂರಪ್ಪನವರು ರಾಜಕೀಯ ಕುಟುಂಬ ರಾಜಕೀಯ ಮಾಡ್ತಿಲ್ವಾ? ಬೇರೆಯವರೆಲ್ಲ ಮಾಡ್ತಿಲ್ವಾ? ಪ್ರತಿಯೊಬ್ಬರು ರಾಜಕೀಯ ಕುಟುಂಬ ರಾಜಕೀಯ ಮಾಡ್ತಿದ್ದಾರೆ. 5 ವರ್ಷಕ್ಕೊಮ್ಮೆ ಜೇಬ್ ತುಂಬಿಸ್ಕೊಳಕ್ ಮಾತ್ರ ಬರ್ತಾರ ಪೊಲಿಟಿಷಿಯನ್ಸ್. ಪ್ರಪಂಚ ಇಲ್ಲ.
ಬದಲಾವಣೆ ಆಗ್ತದೆ ಈ ಸರಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ.
ಯಾವ ಹಬ್ಬ ಸರ್? ಗಣೇಶ. ಗಣೇಶ ಹಬ್ಬನ ಅದಕ್ಕಿಂತ ಮುಂಚೆ? ಶ್ರೀರಾಮನವಮಿ. ರಾಮನವಮಿ ಅದಕ್ಕಿಂತ ಮುಂಚೆ? ಏಪ್ರಿಲ್ 8th ಯಾವ ಹಬ್ಬ? ಎಲೆಕ್ಷನ್ ಹಬ್ಬ. ನಿನ್ನೆ ಮೊನ್ನೆ ನಾಯಿಗಳು ಕಚ್ಚಾಡ್ತಾ ಇದ್ರು ಶಿವಕುಮಾರ್ ಇವರು, ಇವತ್ತು ಫ್ರೆಂಡ್ಸ್ ಜೋಡೆತ್ತುಗಳು. ಅದೆಂತದು ಇವ್ರಿಗೇನು ಒಂದು ಪ್ರಿನ್ಸಿಪಲ್ಸ್ ಇರುವ ಲೈಫಲ್ಲಿ?